Hello all, welcome to ISAT, Interface Cooling and Technologies, Davanagere. Myself Raghu Gurumurthy, Software Developer and IT Trainer. So, ivaga navu namma C++ Programming Explained in Kannada series na 26ne class alli idivi. Ee class alli navu en discuss maadta idivi anta nodta barona. Constant member functions. Idikinta munche navu constant values bagge navu discuss maadidvi. So, ivaga navu en maadta idivi constant member functions bagge discuss maadta idivi. So, nodta banni illi. A function become a constant when constant keyword is used in function declaration. Yavaga one function na naavu constant function maadabodu appa anta andre constant keyword na use maadidre naavu en maadabodu constant function maadabodu. So idadmele the idea of constant function is not allow them to modify the object on which they are called. Andre ee naavu constant function na yenak use maadbeku idra hinde iruvanta uddesha yenappa andre naavu yava object mukantara constant member function na call maadirthivi aa object yavade karanakku sorry aa function yavade karanakku object na alter madodakke agalla modify madodakke agalla okay so yeno predefined logic irutta ast matra en maadabodu perform maadabodu anta helta idare. Next one bitu constant function avoids the possible accidental changes to objects. One function a constant madodrinda namge enagutappa andre object values accidentally change agodu tappute anta helta idare. Idadmele ond simple program ide aa program na naavu nodkon bandbana alige namge concept clear agutte. So illi nodta bani what a header file yavudide cls collection annodu header file ide illi constant function annode ond class na nanu what example ig tagondidini illi data member yavudide value annodu data member public function banbitu so illi put value anta ond function ide idike nan parameter pass maartta idini ee parameter illige assign agutte nanu yav value pass maadirthino adu illige assign agutte idadmele next banbitu get value anta function ide so nodta banni illi constant keyword na hakkondidini so avaga enagutte ee function constant function agutte just ಏನು ಮಾಡ್ತಾ ಇಲ್ಲ ಈ ಇರೋ ವ್ಯಾಲ್ಯೂನ ರಿಟರ್ನ್ ಮಾಡ್ತಾ ಇದೆ ಅಷ್ಟೇ ಈ ವ್ಯಾಲ್ಯೂನ ಯಾವುದೇ ರೀತಿ ಆಲ್ಟರ್ ಮಾಡೋದಕ್ಕಾಗಲ್ಲ ಬಿಕಾಸ್ ದಿಸ್ ಈಸ್ ಕಾನ್ಸ್ಟೆಂಟ್ ಫಂಕ್ಷನ್ ಸೊ ಇಲ್ಲಿ ನೆಕ್ಸ್ಟ್ ಮೈನ್ ಫಂಕ್ಷನ್ ಗೆ ಬಂದಾಗ ಇಲ್ಲಿ ನಾವು ಏನು ಮಾಡ್ತಾ ಇದೀವಿ ಅಂತ ಅಂದ್ರೆ ಒಂದು ವೇರಿಯಬಲ್ ಅಥವಾ ಆಬ್ಜೆಕ್ಟ್ ಓಕೆ ಸೊ ಇಲ್ಲಿ ಆಬ್ಜೆಕ್ಟ್ಸ್ ನ ನಾವೇನಂತ ಕರಿತೀವಿ ಕ್ಲಾಸ್ ದು ವೇರಿಯಬಲ್ಸ್ ಅಂತ ಕರಿತೀವಿ ಅದೇ ರೀತಿ ಇಲ್ಲಿ ಟಿ ಅನ್ನೋದು ಒಂದು ಆಬ್ಜೆಕ್ಟ್ ನ ಕ್ರಿಯೇಟ್ ಮಾಡ್ಕೊಂಡು ಟಿ ಡಾಟ್ ಪುಟ್ ವ್ಯಾಲ್ಯೂ ಅವಾಗ ಇಲ್ಲಿ ವ್ಯಾಲ್ಯೂಗೆ ನಾನು ಏನ್ ಮಾಡ್ತಾ ಇದ್ದೀನಿ 10 ಅನ್ನೋ ವ್ಯಾಲ್ಯೂನ ಪಾಸ್ ಮಾಡ್ತಾ ಇದ್ದೀನಿ ನೆಕ್ಸ್ಟ್ ಬಂದ್ಬಿಟ್ಟು ಸಿ ಔಟ್ ಜಸ್ಟ್ ಅದನ್ನ ಪ್ರಿಂಟ್ ಮಾಡ್ತಾ ಇದ್ದೀನಿ ಬೈ ಯೂಸಿಂಗ್ ಟಿ ಡಾಟ್ ಗೆಟ್ ವ್ಯಾಲ್ಯೂ ಸೊ ಇಲ್ಲಿ ನೋಡ್ತಾ ಬನ್ನಿ ಒಂದು ಬ್ರೇಕ್ ಪಾಯಿಂಟ್ ಇಟ್ಟಿರ್ತೀನಿ ನಾನು ಇಲ್ಲಿ ಪುಟ್ ವ್ಯಾಲ್ಯೂಗೊಂದು ಮತ್ತೆ ಗೆಟ್ ವ್ಯಾಲ್ಯೂಗೊಂದು ಸೊ ಇವಾಗ ನಾನು ಡಿಬಗ್ ಮಾಡ್ತಾ ಇದ್ದೀನಿ ಇಲ್ಲಿ ಬ್ರೇಕ್ ಪಾಯಿಂಟ್ ಟ್ರಿಗರ್ ಆಗಿದೆ ಇಲ್ಲಿ ಏನು ಪಾಸ್ ಮಾಡಿದ್ದೀನಿ ನಾನು ಅಂತಂದರೆ 10 ಇಲ್ಲಿ ನೋಡ್ತಾ ಬರ್ಬೋದು ಇಲ್ಲಿ ಪುಟ್ ವ್ಯಾಲ್ಯೂನಲ್ಲಿ ನಾನು ಏನು ಪಾಸ್ ಮಾಡಿದ್ದೆ 10 ಇಲ್ಲಿ ನೋಡಿ ಅದೇ 10 ಪಾಸ್ ಆಗಿದೆ ಸೊ ಇವಾಗ ಏನು ಮಾಡ್ತಾ ಇದ್ದೀನಿ ನಾನು ವಾಟ್ ಈ ವಿನಲ್ಲಿರೋಂಥ ವ್ಯಾಲ್ಯೂ ವಿನಲ್ಲಿ ಇರೋ ಅಂಥ 10ನ ವ್ಯಾಲ್ಯೂಗೆ ಅಸೈನ್ ಮಾಡಿದೆ ಇದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಏನಾಗ್ತಾ ಇದೆ ಇಲ್ಲಿ ಗೆಟ್ ವ್ಯಾಲ್ಯೂನ ಕಾಲ್ ಮಾಡ್ತಾ ಇದ್ದೀನಿ ಇದು ಜಸ್ಟ್ ರಿಟರ್ನ್ ಮಾಡ್ತಾ ಇದೆ ಇಂಟೀಜರ್ ವ್ಯಾಲ್ಯೂನ ರಿಟರ್ನ್ ಮಾಡ್ತಾ ಇದೆ ವ್ಯಾಲ್ಯೂ ಏನಿದೆ ಇವಾಗ 10 ಇದೆ ಅದನ್ನು ರಿಟರ್ನ್ ಮಾಡ್ತಾ ಇದೆ ಓಕೆ ಸೊ ಇಲ್ಲಿ ರಿಟರ್ನ್ ಮಾಡಿದ್ಮೇಲೆ ಏನಾಯಿತು ಆ ಕಂಟೆಂಟ್ನ ಪ್ರಿಂಟ್ ಮಾಡಿದ್ದಾಯಿತು ಎಸ್ ಇಟ್ ಈಸ್ ಪ್ರಿಂಟೆಡ್ ಇಯರ್ ವ್ಯಾಲ್ಯೂ 10 ಓಕೆ ಸೊ ದಟ್ಸ್ ಇಟ್ ಇವಾಗ ನಾವು ಏನು ಮಾಡ್ಬೋ ಒಂದು ಸಿಂಪಲ್ ಚೇಂಜ್ ಮಾಡ್ಬೋದು ಏನು ಮಾಡ್ಬೋದಪ್ಪ ಅಂತ ಅಂದರೆ ವಾಟ್ ಈ ಫಂಕ್ಷನ್ ಏನಾದರೂ ಆಲ್ಟರ್ ಮಾಡೋ ರೀತಿ ನಾವು ಒಂದಿಷ್ಟು ಕೋಡ್ ಬರೆಯೋಣ ಸೊ ಯಾವ ರೀತಿ ಅಂದರೆ ರಿಟರ್ನ್ ಪ್ಲಸ್ ಪ್ಲಸ್ ವ್ಯಾಲ್ಯೂ ಅಂತ ಕೊಟ್ಟಿರ್ತೀನಿ ನಾನು ಇದನ್ನು ಏನು ಮಾಡ್ತಾ ಇದ್ದೀನಿ ಇಲ್ಲಿ ಕಂಪೈಲ್ ಮಾಡ್ತಾ ಇದ್ದೀನಿ ಓಕೆ ಇಟ್ ಈಸ್ ಟೆಲಿಂಗ್ ದಟ್ ನೋ ಎರರ್ ಅಂತ ಆ್ಯಕ್ಚುಲಿ ದಿ ಥಿಂಗ್ ಈಸ್ ಇಟ್ ಈಸ್ ಅಗೇನ್ ಫೇಲ್ ಟು ಕಂಪೈಲ್ ನಾನೊಂದು ಎರರ್ ಹಾಕ್ಬಿಟ್ಟು ಇಲ್ಲಿ ಏನು ಮಾಡ್ತಾ ಇದ್ದೀನಿ ಮತ್ತೆ ಕಂಪೈಲ್ ಮಾಡ್ತಾ ಇದ್ದೀನಿ ಇಟ್ ಈಸ್ ಟೆಲಿಂಗ್ ದಟ್ ದೇರ್ ಇಸ್ ಎ ಎರರ್ ಈ ಎರರ್ನ ನಾವೇನು ಮಾಡ್ತಾ ಇದ್ದೀವಿ ಇಲ್ಲಿ ವಾಟ್ ಅಂಡೂ ಮಾಡ್ತಾ ಇದ್ದೀನಿ ಮತ್ತೆ ಇಲ್ಲಿ ಕಂಪೈಲ್ ಮಾಡಿ ಸೊ ನೋಡ್ತಾ ಬನ್ನಿ ಇವಾಗ ಇಲ್ಲಿ ಒಂದಿಷ್ಟು ಎರರ್ಸ್ ಬಂದಿದೆ ಏನು ಎರರ್ ಬಂದಿದೆಯಪ್ಪ ಅಂದರೆ ಎರರ್ ಇನ್ಕ್ರಿಮೆಂಟ್ ಆಫ್ ಮೆಂಬರ್ ಕಾನ್ಸ್ಟೆಂಟ್ ಫಂಕ್ಷನ್ ವ್ಯಾಲ್ಯೂ ಈಸ್ ರೀಡ್ ಓನ್ಲಿ ಆಬ್ಜೆಕ್ಟ್ ಅಂತ ಹೇಳ್ತಾ ಇದ್ದಾರೆ ಅಂದರೆ ನಾವು ಇಲ್ಲಿ ಇನ್ಕ್ರಿಮೆಂಟ್ ಮಾಡಲಿಕ್ಕೆ ಬರ್ತಾ ಇಲ್ಲ ಬಿಕಾಸ್ ದಿಸ್ ಈಸ್ ವಾಟ್ ಕಾನ್ಸ್ಟೆಂಟ್ ಫಂಕ್ಷನ್ ಯಾವುದೇ ರೀತಿ ಈ ಆಬ್ಜೆಕ್ಟ್ ಇದೆಯಲ್ಲ ಟಿ ಅನ್ನೋ ಆಬ್ಜೆಕ್ಟು ಅದರೊಳಗಡೆ ಇವಾಗ ವ್ಯಾಲ್ಯೂ ಅನ್ನೋದಕ್ಕೆ ನಾವು 10 ಅಸೈನ್ ಮಾಡಿದ್ದೀವಲ್ಲ ಆ ವ್ಯಾಲ್ಯೂ ವೇರಿಯಬಲ್ನ ನಾವಿಲ್ಲಿ ಇನ್ಕ್ರಿಮೆಂಟ್ ಮಾಡೋದಕ್ಕೆ ಆಗಲ್ಲ ಬಿಕಾಸ್ ದಿಸ್ ಈಸ್ ಎ ಕಾನ್ಸ್ಟೆಂಟ್ ಫಂಕ್ಷನ್ ಇದೇ ಉದ್ದೇಶಕ್ಕೆ ನಾವು ಫಂಕ್ಷನ್ನ ಏನು ಮಾಡ್ಕೊಂಡಿದ್ದೀವಿ ಕಾನ್ಸ್ಟೆಂಟ್ ಫಂಕ್ಷನ್ಸ್ ಆಗಿ ಕನ್ವರ್ಟ್ ಮಾಡ್ತಾ ಹೋಗ್ತೀವಿ ಸೊ ದಟ್ಸ್ ಇಟ್ ರಿಗಾರ್ಡಿಂಗ್ ಪ್ರೋಗ್ರಾಮ್ ಇವಾಗ ನೆಕ್ಸ್ಟ್ ಬಂದ್ಬಿಟ್ಟು ನಾವು ವಾಟ್
ಕ್ವಶನ್ಸ್ ಗೆ ಬರೋಣ. ಹೌ ಕ್ಯಾನ್ ವಿ ಮೇಕ್ ಫಂಕ್ಷನ್ಸ್ ಆಸ್ ಕಾನ್ಸ್ಟೆಂಟ್ ಮೆಂಬರ್ ಫಂಕ್ಷನ್ಸ್ ಅಂತ ಕೇಳ್ತಾ ಇದ್ದಾರೆ. ಸಿಂಪಲ್ ಕಾನ್ಸೆಪ್ಟು, ಬೈ ಯೂಸಿಂಗ್ ಕಾನ್ಸ್ಟೆಂಟ್ ಕೀವರ್ಡ್ ಯೂಸ್ ಮಾಡಿಕೊಂಡು ನಾವೇನು ಮಾಡ್ಬೋದಪ್ಪ ಅಂತ ಅಂದರೆ, ಒಂದು ಮೆಂಬರ್ ಫಂಕ್ಷನ್ ಕಾನ್ಸ್ಟೆಂಟ್ ಅಂತ ವಾಟ್ ಕನ್ವರ್ಟ್ ಮಾಡ್ಬೋದು ಕಾನ್ಸ್ಟೆಂಟ್ ಮೆಂಬರ್ ಫಂಕ್ಷನ್ ಆಗಿ. ಇದಾದಮೇಲೆ ವಾಟ್ಸ್ ದ ಯೂಸ್ ಆಫ್ ಮೇಕಿಂಗ್ ಫಂಕ್ಷನ್ ಆಸ್ ಕಾನ್ಸ್ಟೆಂಟ್ ಮೆಂಬರ್ ಫಂಕ್ಷನ್ ಅಂತ ಅಂದರೆ, ಆಕ್ಸಿಡೆಂಟಲ್ ಡ್ಯಾಮೇಜ್, ಆಬ್ಜೆಕ್ಟ್ಗೆ ಯಾವುದೇ ರೀತಿ ಆಕ್ಸಿಡೆಂಟಲ್ ಡ್ಯಾಮೇಜ್ನ ಆಗೋದನ್ನು ತಪ್ಪಿಸೋದಕ್ಕೆ ನಾವೇನು ಮಾಡ್ತಾ ಇದ್ದೀವಿ, ಈ ಕಾನ್ಸೆಪ್ಟ್ನ ಫಾಲೋ ಮಾಡ್ತಾ ಇದ್ದೀವಿ. ಸೊ ಓಕೆ, ಸೊ ಇಲ್ಲಿಗೆ ನಾನು ಈ ನಮ್ಮ ಕ್ಲಾಸ್ ಮುಗಿಸ್ತಾ ಇದ್ದೀನಿ. ನಿಮಗೆ ಏನಾದರೂ ನೋಟ್ಸ್ ಬೇಕು, ಪ್ರೋಗ್ರಾಮ್ಸ್ ಬೇಕು ಅಂತ ಅಂದರೆ www.isat.guru ವೆಬ್ಸೈಟ್ಗೆ ಲಾಗಿನ್ ಆಗಿ ಫ್ರೀಯಾಗಿ ನೋಟ್ಸ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಆಲ್, ಥ್ಯಾಂಕ್ ಯು ಫಾರ್ ಲಿಸ್ನಿಂಗ್. ಹ್ಯಾವ್ ಎ ನೈಸ್ ಡೇ.